ಸಧರ್ಮ ನಿರತರಾದ ದೇವರ ಭಕ್ತರೇ. ಏನು ಯೆಹೋವನಂದರೆ ದೇವರು, ಪರಮಾತ್ಮನು. ಓಕೆನಾ? ದೇವರ ಭಕ್ತರೇ, ನನ್ನ ಮಾತನ್ನು ಕೇಳಿರಿ. ಏನು ಹೇಳ್ತಾ ಇದ್ದಾರೆ ದೇವರು? ಸಧರ್ಮ ನಿರತರಾದ ಭಕ್ತರೇ. ಸಧರ್ಮ ನಿರತರು ಅಂದರೆ ನಮ್ಮ ಭಕ್ತಿ ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ಕಾಣದೇ ಇರುವಂಥ ಹಬೆಯಂತೆ ಇರಬಾರ್ದು. ನಮ್ಮ ಭಕ್ತಿ ಯಾವ ರೀತಿ ಇರಬೇಕಂತೆ? ಸದಾ ನಿರತರಾಗಿ, ಅಂದರೆ ಒಂದೇ ರೀತಿಲಿ ಇರಬೇಕು. ಸಭೆಯಲ್ಲಿರುವಾಗಲೂ, ಮನೆಯಲ್ಲಿ ಒಂಟಿಯಾಗಿರುವಾಗಲೂ, ದಾರಿಯಲ್ಲಿ ನಡೆಯುವಾಗಲೂ, ಮಲಗುವಾಗಲೂ, ಕೂರುವಾಗಲೂ, ಎಲ್ಲ ಸಮಯದಲ್ಲೂ ನಮ್ಮ ಭಕ್ತಿ ಏನಾಗಿರಬೇಕು? ನಿರತರಾಗಿರ್ಬೇಕಂತೆ. ಭಕ್ತನಾದ ದಾವಿದನು ಹೇಳುವಂಥ ಮಾತು, ಭಯಪಡಿರಿ, ಪಾಪ ಮಾಡಬೇಡಿರಿ, ನೀವು ಮಲಗುವಾಗ ಹೃದಯದಲ್ಲೇ ಆಲೋಚಿಸಿಕೊಳ್ಳಿರಿ. ಏನು ಮಲಗುವಾಗ ಏನು ಆಲೋಚನೆ ಮಾಡ್ತೇವೆ? ಅನೇಕರು ಯೌವನಸ್ಥರು ಅನೇಕ ರೀತಿಯಾಗಿ ಆಲೋಚನೆ ಮಾಡ್ತಾ ಇರ್ತಾರೆ. ಆದರೆ ದೇವರು ಹೇಳುವಂಥ ಮಾತು, ನನ್ನನ್ನು ಕುರಿತು ಆಲೋಚನೆ ಮಾಡಿ, ನನ್ನ ಪರಿಶುದ್ಧತೆಯನ್ನು ಕುರಿತು ನೀವು ಆಲೋಚನೆ ಮಾಡಿ. ನೀವು ಮಲಗುವಾಗ ಏನು ಧ್ಯಾನದಲ್ಲಿರಬೇಕು? ದೇವರ ಜ್ಞಾನದಲ್ಲಿರಬೇಕು. ಯಾಕಂದರೆ ನಮ್ಮ ಜೀವಿತ ಐತಲ್ಲ ಪ್ರೇರೆ, ಮನುಷ್ಯರ ಜೀವಿತ ಐತಲ್ಲ, ಯಾವಾಗ ಎಲ್ಲಿ ಯಾವ ಕ್ಷಣದಲ್ಲಿ ಅಂತ್ಯವಾಗುತ್ತೋ ಗೊತ್ತಿಲ್ಲ ಪ್ರೇರೆ. ಅನೇಕರು ನೋಡಿ ರಾತ್ರಿ ಹೊತ್ತು ಮಲಗ್ತಾರೆ, ಚೆನ್ನಾಗಿ ಸೌಖ್ಯವಾಗಿರ್ತಾರೆ, ಮಲಗುವಾಗ ಮಧ್ಯರಾತ್ರಿ ಏನಾಗುತ್ತೆ? ಭಯಂಕರವಾದ ಕನಸು ಬರುವಂಥ ನಿಮಿತ್ತ ಏನಾಗುತ್ತೆ? ಎದೆ ನಿಂತೋಗುತ್ತೆ. ಕೇಳಿದ್ರೆ ನೀವು ಎಷ್ಟೊತ್ತು? ರಾತ್ರಿ ಹೊತ್ತು ತುಂಬ ಚೆನ್ನಾಗಿ ಮಾತಾಡ್ಬೋದು. ನನ್ನ ಜೊತೆ ಲಾಸ್ಟ್ ಕಾಲ್ ನನ್ನ ಹತ್ರನೇ ಮಾತಾಡಿದ್ದು, ತುಂಬ ಚೆನ್ನಾಗಿ ಮಾತಾಡ್ದ. ಕುಡಿದು ಇರಲಿಲ್ಲ ಆತನು, ಡೈಲಿ ಕುಡಿತಾ ಇದ್ದ, ನೆನ್ನೇನೋ ಕುಡ್ದೇ ಇಲ್ಲ, ಒಳ್ಳೆ ರೀತಿಯಲ್ಲಿ ಮಾತಾಡ್ದ. ಬೆಳಗ್ಗೆ ನೋಡಿದ್ರೆ ನ್ಯೂಸ್ ಬರ್ತೈತೆ ಆತನು ತಿರೋದ ಅಂತ. ಏನಾಗಿದೆ ರಾತ್ರಿಯಲ್ಲಿ? ಏನಾಗಿದೆ? ಹೃದಯದ ಆಗ ಏನಾಗಿದೆ? ಬಡಿತ ನಿಂತೋಗಿದೆ. ಅದಕ್ಕೆ ದೇವರು ಹೇಳುವಂಥ ಮತ್ತು ಮಲಗುವಂಥ ಸಮಯದಲ್ಲಿ ನಾವು ಯಾವ ರೀತಿಯಲ್ಲಿ ಇರಬೇಕು? ಭಯಪಡಿರಿ, ಪಾಪ ಮಾಡಬೇಡಿರಿ, ನಿಮ್ಮ ಹೃದಯದಲ್ಲಿ ಆಲೋಚಿಸಿಕೊಳ್ಳಿರಿ. ಮಲಗುವಾಗಲೂ ನಿಮ್ಮ ಹೃದಯದಲ್ಲಿ ಏನು ಆಲೋಚನೆ ಇರಬೇಕು? ದೇವರ ಭಯ, ಭಕ್ತಿಯ ಜ್ಞಾನ. ಅದೇ ಹೇಳ್ತಿದ್ದಾರೆ ನೋಡಿ, ಸಧರ್ಮ ನಿರತರಾದ ಭಕ್ತರೇ, ಯೆಹೋವನ ಭಕ್ತರೇ, ನನ್ನ ಮಾತನ್ನು ಕೇಳಿರಿ. ಹಾಂ, ಏನು ದೇವರೇ? ಕೇಳೋಣ. 7ನೇ ವಚನ, ಅದರಲ್ಲೇ 7ನೇ ವಚನ. ಧರ್ಮವನ್ನು ಅರಿತು ನನ್ನ ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಜನರೇ ಕಿವಿಗೊಡಿರಿ. ದೇವರೇನು ಹೇಳ್ತಾ ಇದ್ದಾರೆ ಅಂದರೆ, ಧರ್ಮವನ್ನು ಅರಿತು ಉಪದೇಶವನ್ನು ಹೃದಯದಲ್ಲಿಟ್ಟುಕೊಂಡಿರುವ ಜನರೇ ಕಿವಿಗೊಡಿರಿ. ಕೆಲವು ಏನು ಹೇಳ್ತಾ ಇದ್ದಾರೆ? ಮನುಷ್ಯರ ದೂರಿಗೆ ಹೆದರಬೇಡಿರಿ, ಅವರ ದೂಷಣೆಗೆ ಅಂಜದಿರಿ. ನುಸಿಯು ಅವರನ್ನು ಬಟ್ಟೆಯಂತೆ ತಿಂದು ಹಾಕುವುದು, ಹುಳವು ಅವರನ್ನು ಉಣ್ಣೆಯಂತೆ ಮೇದು ಬಿಡುವುದು. ನನ್ನ ರಕ್ಷಣಾ ಧರ್ಮದ ಕಾರ್ಯವು